Hi guys, welcome back to Vlogs, and this is your Ashit. Welcomes you all. So I think guys, it's been very long time that I have made the video. It's been very long time, but I'm back guys. ಸೊ ಈ ಥರ ನಾನು ಇದೇ ಕೊನೆ ಸಲ ಕಾಣಿಸುತ್ತೆ ಹೇಳೋದು, ಯಾಕಂದರೆ ಇನ್ನು ಮುಂದೆ ವ್ಲಾಗ್ಸ್ ಬರ್ತಾ ಇದೆ ಕನ್ನಡದಲ್ಲಿ. ಸೊ ಎಲ್ಲರೂ ಕನ್ನಡದಲ್ಲಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕೆ ಬಿಡೋಣ ನಮ್ಮ ಕನ್ನಡನ ಬೆಳೆಸೋಣ, ನಡೆಸೋಣ, ಕರ್ಕೊಂಡು ಹೋಗೋಣ. ಸೊ ಇನ್ನು ಮುಂದೆ ವ್ಲಾಗ್ಸ್ ಕನ್ನಡದಲ್ಲಿ ಮಾಡೋಣ. ಸೊ ಇದೇನಪ್ಪ ಏನೋ ಬೈಕಲ್ಲಿ ಹತ್ಕೊಂಡು ಬೈಕಲ್ಲೇನೋ ಮಾಡ್ಕೊಂಡು ಹೋಯ್ತಾನಲ್ಲ ಮೋಟೋ ವ್ಲಾಗ್ ಅಂದ್ಕೊಂಡ್ರ. ಹೌದು, ಏನೇನೋ ಸ್ವಲ್ಪ ಸೆಟಪ್ ಎಲ್ಲ ಮಾಡಿದ್ದೀನಿ, ಏನೋ ಗೊತ್ತಿಲ್ಲ, ಹಂಗೆ ಟ್ರಯಲ್. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಿಮಗೆ ನೋಡಿರ್ಬೋದು ಸುಮಾರು ಟೈಮ್ ಆಯಿತು, ನೀವು ವೀಡಿಯೋನೂ ನೋಡಿಲ್ಲ, ಏನೂ ಬಂದಿಲ್ಲ. ಸ್ವಲ್ಪ ಹಂಗೆ ಸುಮಾರು ಫ್ಯಾಮ್ಲಿ ಅದು ಕೆಲಸ ಅಂದ್ಕೊಂಡು ಬ್ಯುಸಿ ಆಗಿಬಿಟ್ಟಿದೆ. ಸೊ ಎಲ್ಲ ಇವಾಗ ರೆಡಿ ಆಗಿದೆ. ಸೊ ಅದ್ರ ಮಧ್ಯದಲ್ಲಿ ನಿಮಗೆಲ್ಲ ಜಾಗಗಳನ್ನ ತೋರಿಸೋಣ ಅಂತ ಇವಾಗ ಬಂದಿದ್ದೀನಿ, ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೇನಿದ್ರು ನೀವು ಜಸ್ಟ್ ಎಂಜಾಯ್ ಮಾಡ್ತಾ ಇರೋದಷ್ಟೇ, ಯಾಕಂದರೆ ವ್ಲಾಗ್ಸ್ ಇನ್ನು ಕನ್ನಡದಲ್ಲಿ ಮಾಡೋಣ ಅಲ್ವಾ. ನೋಡೋಣ. ಓ ಖರಾಬು, ನೋಡೋಣ. ನನಗೆ ಒಂದೇ ಒಂದು ಪ್ರಾಬ್ಲಮ್, ಎಲ್ಲ ಮೌಂಟ್ ಎಲ್ಲ ನಾನೇ ಮಾಡ್ಕೊಂಡಿದ್ದೀನಿ. ಬಟ್ ಏನು ಪ್ರಾಬ್ಲಮ್ ಅಂದರೆ ಶೇಕಿಂಗ್ ಇದೆಯಾ ಇಲ್ವಾ ಗೊತ್ತಿಲ್ಲ, ಮತ್ತು ಆ್ಯಂಗಲ್ ಯಾವ ಆ್ಯಂಗಲಲ್ಲಿ ಬರ್ತಿದೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಯಾಕಂದರೆ ನಿಮಗೆ ಫುಲ್ ಸುತ್ತಮುತ್ತ ತೋರಿಸ್ಬೇಕು. ಸೊ ಫ್ರೆಂಡ್ಸ್, ಪುನಃ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸತ್ಯ ಹೇಳಬೇಕು ಅಂದರೆ ಒಳ್ಳೆ ಆ್ಯಂಗಲಲ್ಲೇನೋ ಬರ್ತಾ ಇದೆ. ಬಟ್ ಪ್ರಾಬ್ಲಮ್ ಏನಂದರೆ ಏನೋ ಒಂದು ಸ್ವಲ್ಪ ವಾಯ್ಸ್ ಗಚ್ ಬಿಚ್ ಅಂತ ಇತ್ತು. ಸೊ ಮೋಸ್ಟ್ಲಿ ಇವಾಗ ಸೆಟ್ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಮೋಸ್ಟ್ಲಿ ಮಾಸ್ಕ್ ಹಾಕ್ಕೊಂಡ್ರೆ ಕೇಳಿಸೋದು ಹಂಗೆ ಅಂದ್ಕೊಳ್ತೀನಿ. ಇಲ್ಲ ನನ್ನ ಮೈಕಿಗೆ ಪ್ರಾಬ್ಲಮ್ ಇದೆಯೋ ಏನೋ ಗೊತ್ತಿಲ್ಲ, ಯಾಕಂದರೆ ಎಲ್ಲ ಸೆಟಪ್ ಬಂದು ನಂದೆ. ಏನೋ ಅಂದ್ರಿ ನೋಡಿ, ಲೊಕೇಶನ್ ಮಾತ್ರ ಅಮೇಝಿಂಗ್ ಆಗಿದೆ. ಒಂದು 2 ಸಲ ಕರ್ಕೊಂಡು ಹೋಗಿದ್ದೀನಿ ನಿಮ್ಮ ಈ ಕಡೆ ಎಲ್ಲ. ನೋಡಿದ್ರ ಆ ಬೆಟ್ಟ ನೋಡಿ, ವಾವ್, ಫುಲ್ ಮಿಸ್ಟ್ರಿ, ಅಮೇಝಿಂಗ್ ಆಗಿದೆ ಮಾತ್ರ ಅಲ್ವಾ. ಒಂದು ದಿವಸ ಹೋಗ್ಬೇಕು ಎಲ್ಲ ಕಡೆ. ಈ ರೋಡು ಅಷ್ಟೇ ರೀ, ನನಗೆ ತುಂಬ ಫೆಮಿಲಿಯರ್ ರೋಡು. ಸುಮಾರು ಸಲ ಈ ರೋಡಲ್ಲೆಲ್ಲ ಟ್ರಾವೆಲ್ ಮಾಡಿದ್ದೀನಿ. ಯಾಕೋ ಸ್ವಲ್ಪ ಮಳೆ ಎಲ್ಲ ಬರ್ತಾ ಇತ್ತು, ಏನೋ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಸೊ ನಾನು ನೋಡಿದ ಪ್ರಕಾರ ಅಷ್ಟೇನು ಶೇಕಿಂಗ್ ಏನು ಬರ್ತಿಲ್ಲ. ಮೋಸ್ಟ್ಲಿ ಸ್ಟೆಬಿಲೈಸೇಷನ್ ಆನಲ್ಲಿದೆ. ಸೊ ಚೆನ್ನಾಗಿ ಬಂದಿರ್ಬೋದು. ನನಗೆ ಒಂದೇ ಒಂದು ಪ್ರಾಬ್ಲಮ್ಮು, ಯಾಕಂದರೆ ಹೆವಿ ಗಾಳಿ ಹೊಡಿತಿದೆ. ಸೊ ಇದು ಮೈಕಿಗೆ ಏನೋ ಒಂಥರ ಡಿಸ್ಟರ್ಬೆನ್ಸ್ ಇದೆಯೋ ಏನೋ ಅಂತ ಒಂದು ಡೌಟ್ ಇದೆ. ಮೋಸ್ಟ್ಲಿ ಅದೊಂದು ರೆಡಿ ಮಾಡ್ಕೊಬಿಟ್ರೆ ಸೆಟಪ್ ಎಲ್ಲ ರೆಡಿ. ಯಾಕೋ ಕನ್ನಡನ ಬಿಡೋಕ್ಕೆ ಮನಸ್ಸೇ ಬರ್ತಿಲ್ಲ. ಎಲ್ಲ ಫ್ರೆಂಡ್ಸು ಹಂಗೆ ಹೇಳ್ತಿದ್ದಾರೆ ನನಗೆ, ಯಾಕೋ ಸುಗಿತಿದ್ದಾರೆ, ಯಾಕಬ್ಬ ಕನ್ನಡದಲ್ಲಿ ಮಾಡ್ತಿಲ್ಲ ಅಂತ. ಸೊ ಅದಕ್ಕೆ ಕನ್ನಡದಲ್ಲಿ ಮಾಡಿಬಿಡೋಣ ಅಂದ್ಬಿಟ್ಟು ಈಗ ಮಾಡ್ತಿರೋದು. ಅದ್ರ ಜೊತೆ ಫಸ್ಟ್ ಟೈಮ್ ಮೋಟೋ ವ್ಲಾಗ್ ಬೇರೆ. ವಾವ್, ಏನು ಹೇಳೋದು ಗೊತ್ತಿಲ್ಲ, ಬಟ್ ತುಂಬ ಮಾತಾಡೋಕ್ಕಿದೆ. ಇನ್ನು ಮಾತಾಡ್ಕೊಂಡು ಹೋಗೋಣ, ಯಾಕಂದ್ರೆ ಒಳ್ಳೆ ಫ್ಲೋರಲ್ಲಿದೆ ಕನ್ನಡ ಅನ್ನೋದು, ನಮ್ಮ ಭಾಷೆ. ಸೊ ನಾವು ಮಾಡೋಣ. ಮತ್ತು ಮಳೆಗೆಲ್ಲ ನೋಡ್ಕೊಳ್ಬೇಕು ನಿಮ್ಮ ಗಾಡಿ ಓಡಿಸಿ, ಯಾಕಂದರೆ ಗೊತ್ತು ತಾನೆ ನಿಮಗೆ, ಏನು ರೋಡ್ ಗಿಡಲ್ಲ ಫುಲ್ ಚೆಂದಾಗಿರುತ್ತೆ. ಅಂದರೆ ಸಖತ್ ರೋಡ್ ಕಂಡ್ರೆ ಕೊಡಬೋದು. ಸೇಲ್ ಮಾಡಿಸಿದ ರೋಡು ಅಂದರೆ ಕೊಡಗು ರೋಡೇ. ಯಾಕಂದರೆ ನಮ್ಗೆ ಅಭ್ಯಾಸ ಆಗ್ಬಿಟ್ಟಿದೆ, ಕಾಫಿ ತೋಟ ಅದು ಇದು ಗದ್ದೆ, ಮತ್ತು ಹೆವಿ ಟೌನ್ ರೋಡು. ಸಿಟಿ ಅಲ್ಲಿಂದೆಲ್ಲ ಟ್ರಾವೆಲ್ ಮಾಡೋರಿಗೆ ಭಾರಿ ಕಷ್ಟ ಆಗುತ್ತೆ. ನಮಗೆಲ್ಲ ಅಭ್ಯಾಸ ನೋಡಿ. ನಮ್ಮ ಒಂದು ಬಗ್ಗೆನೂ ಹೇಳಕ್ಕೆ ಮತ್ತೊಂದಲ್ಲ, ಇವರಲ್ಲಿ ನಮ್ಮ ರಥನ ತೋರಿಸಿದ್ದೀನಿ, ಆದರೆ ಜಾಸ್ತಿ ಓಡಿಸಿಲ್ಲ, ಅಂದರೆ ವೀಡಿಯೋ ಮಾಡಿಲ್ಲ. ಬಟ್ ಇವರೇ ಫೋಟೋ ಕರ್ಕೊಂಡು ಹೋಗ್ತಾರೆ. ಎಷ್ಟು ಪೆಟ್ರೋಲ್ ಹಾಕ್ಬಿಟ್ರೆ ಸಾಕು. ಮತ್ತು
ಮತ್ತು ಸ್ಮೂತ್ ಒಂಥರ. ಈ ಬೈಕ್ ರಿವ್ಯೂ ಕೊಡಬೇಕು ಅಂತಿದ್ದೀನಿ, RS200 ಓನರ್ಶಿಪ್ ರಿವ್ಯೂ. ಯಾಕಂದರೆ 5 ವರ್ಷ ಆಯ್ತು ಈ ಗಾಡಿ ತೊಗೊಂಡು ನಾನು. ಸೊ 5 ವರ್ಷದಲ್ಲಿ ಅಂತ ತೊಂದರೆ ಏನೂ ಬಂದಿಲ್ಲ, ನಿಂತಾಗಿದ್ದೀನಿ. ಇಂಜಿನಲ್ಲೂ ಅಷ್ಟೇ, ಸ್ವಲ್ಪ ಪಲ್ಸರ್ ಅಂದರೆ ಗೊತ್ತಲ್ಲ, ಸ್ಪಾರ್ಕ್ ಸ್ವಲ್ಪ ಕಚ ಪಚ ಅನ್ನುತ್ತೆ. ಅದು ಬಿಟ್ಬಿಟ್ರೆ ಗಾಡಿ ಎಲ್ಲ ಹೇಳೋದೇ ಬೇಡ. ಒಂದು ದಿವಸ ಮಾಡ್ತೀನಿ ಕಣ್ರಿ, ಅದರದ್ದು ರಿವ್ಯೂ ಎಲ್ಲ ಮಾಡೋಣ. ಇವಾಗ ಏನು ಅಂದರೆ ನಂಗೆ ಜಸ್ಟ್ ಗೊತ್ತಾಗಬೇಕು, ಇವಾಗ ಹಿಂಗೆ ಮೋಟೋ ವ್ಲಾಗ್ ಕರೆಕ್ಟಾಗಿ ಆಯ್ತಾ ಇದೆಯಾ ಏನು ಅಂತ, ಅದೇ ಮೇನು. ಸೊ ಶೇಕಿಂಗ್ ಇರಬಾರ್ದು, ಯಾಕಂದ್ರೆ ನಿಮ್ಗೆ ಕ್ಲಿಯರ್ ಆಗಿ ಕಂಡ್ರೆ ನನಗೆ ಕ್ಲಿಯರ್ ಕಟ್ ಸೀನು ಅಲ್ವಾ. ಆದಷ್ಟು ಸ್ಟ್ರೈಟೇ ಇರ್ತೀನಿ ನೋಡಿ. ಇದೊಂದು ಹೆವಿ ಟರ್ನಲ್ಲಿ ಒಂದು ದೊಡ್ಡ ಕೆರೆ ಇದೆ ಆ ಕಡೆ, ಕಾಣಿಸ್ತಿಲ್ವೇನು ಅಂದ್ಕೊಳ್ತೀನಿ. ಅದೊಂದು ಟೆಂಪಲ್ ಇದೆ ನೋಡಿ. ಸೊ ಅಮೇಝಿಂಗ್ ಮಾತ್ರ. ಹಿಂಗೆ ಕರ್ಕೊಂಡು ಹೋಗ್ತೀನಿ ಬಿಡಿ. ಸ್ವಲ್ಪ ಮಳೆ ಕಮ್ಮಿ ಆಗಿಬಿಟ್ರೆ ಇಡ್ಡಿ ಕೊಡಗು ಮುಗಿಸ್ಬಿಟ್ಟು ಬೇರೆ ಕಡೆ ಹೋಗೋಣ ಅಂತಿದ್ದೀನಿ ನಾನು. ಸೊ ಸುಮಾರು ಜನಕ್ಕೆ ಏನೇನೋ ಆಸೆ ಇರುತ್ತೆ, ನನಗೂ ಅದೇ ಥರ ಇದೆ. ಯಾರು ಬರ್ಬೇಕಲ್ವಾ. ನೋಡಿ, ಎಲ್ಲ ನಿಮ್ಮ ಕೈಲಿರೋದು ನೋಡೋರ ಮೇಲೆ. ನೀವು ನೋಡಿ, ನಾನು ನೋಡಿಸ್ತೀನಿ ಅಥವಾ ತೋರಿಸ್ತೀನಿ. ನೀವು ನೋಡಿದ್ರೆ ನಾನು ತೋರ್ಸೋಕ್ಕೆ ರೆಡಿಯಾಗಿದ್ದೀನಪ್ಪ. ಏನು ಅಂದರೆ ಮೇಯ್ನು ನೀವು ಕಮೆಂಟ್ ಮಾಡಬೇಕು. ಕಮೆಂಟು ಏನು ಅಂದರೆ ಗೊತ್ತಾಗುತ್ತೆ ನಾನು ಏನಾದ್ರು ಮಿಸ್ಟೇಕ್ ಮಾಡ್ತಿದ್ದೀನ. ಇವಾಗ ಮೋಟೋ ವ್ಲಾಗ್ ಮಾಡ್ತೀನಿ, ಮೋಟೋ ವ್ಲಾಗ್ ಕ್ಲಾರಿಟಿ ಹೆಂಗಿರುತ್ತೋ ಗೊತ್ತಿಲ್ಲ. ನನಗೆ ನೋಡುವಾಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ, ವ್ಯೂವರ್ಸಿಗೆ ಹೆಂಗೆ ಕಾಣಿಸುತ್ತೆ ಯಾರು ಗೊತ್ತು. ಅಂತೂ ಎಲ್ಲ ನನ್ನ ಫ್ಯಾಮಿಲಿಯವರು ಸಪೋರ್ಟ್ ಮಾಡ್ತಾ ಇದ್ದೀರಾ ನನಗೆ, ಇಲ್ಲ ಅಂತಿಲ್ಲ. ಡೈಲಿ ಕೇಳ್ತೀರಾ, ಮೆಸೇಜ್ ಮಾಡ್ತೀರಾ, ಎಲ್ಲಿ ವೀಡಿಯೋನೇ ಬರ್ತಿಲ್ವಲ್ಲ ಅಂತ. ಅದಕ್ಕೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಒಂದು ಇಲ್ಲೇ ಗೋಣಿಗೊಪ್ಪ ಹತ್ರ ಹೋಗ್ತಾ ಇದ್ದೀನಿ. ಸಣ್ಣ ಒಂದು ಕೆಲಸ ಇದೆ, ಹಾಗೆ ಅದನ್ನೂ ಮುಗಿಸ್ಕೊಂಡು ನಿಮಗೂ ದಾರಿ ಹೆಂಗಿದೆ ಅಂತ ತೋರಿಸ್ಕೊಂಡು ಹೋಗ್ಬೇಡೋಣ ಅಂತಷ್ಟೇ. ಜಾಸ್ತಿ ಎಲ್ಲ ಕುಯ್ಯೋಕೆ ಹೋಗೋದಿಲ್ಲ. ಒಂದು ಕೆಲಸ ಮಾಡೋಣ, ನೀವು ಹಂಗೆ ನೋಡ್ತಾ ಇರಿ. ನಾನು ಗೋಣಿಗೊಪ್ಪ ತಲುಪಿಟ್ರು ಆಮೇಲೆ ಮಾತಾಡ್ತೀನಿ, ಆಯಿತಾ. ಫ್ರೆಂಡ್ಸ್, ನೀವು ಒಂದೇ ಒಂದು ಯೋಚನೆ ಇಟ್ಕೊಳ್ಳಿ, ಮಾಡೋದನ್ನ ಮಾಡಿ, ಕ್ರಿಯೇಟಿವ್ ಆಗಿ ಮಾಡಿ. ಮತ್ತು ಏನೋ ರಿಸ್ಕ್ ತೊಗೊಂಡು ಏನೂ ಮಾಡೋಕ್ಕೆ ಹೋಗಬೇಡಿ, ಮಾಡಲೇಬೇಕು ಅಂತ ನಿಮ್ಗೆ ಏನು ಅನಿಸುತ್ತೆ ಅದನ್ನ ಮಾಡಿ. ಲೈಫಲ್ಲಿ ಎಲ್ಲನೂ ಈಕ್ವಲಾಗಿ ಬ್ಯಾಲೆನ್ಸ್ ಮಾಡಿ ಅಂತ ಗೋಣಿಗೊಪ್ಪ ಹತ್ರ ತಲ್ತಾ ಇದ್ದೀನಿ ನೋಡ್ರಿ. ಮಳೆನೇ ಇಲ್ಲ, ಒಂಥರ ಆ ಕಡೆ ಫುಲ್ ಬ್ರೈಟ್ ಲೈಟ್ ಇದೆ. ಮಳೆ ಇಲ್ಲ, 5 ನಿಮಿಷಕ್ಕೆ ಮಳೆ ಹೊಡೆಯುತ್ತೆ, 5 ನಿಮಿಷಕ್ಕೆ ಮಳೆ ಹೊಡೆಯಲ್ಲ. ಸೊ ಫ್ರೆಂಡ್ಸ್, ನಾನು ಆಲ್ಮೋಸ್ಟ್ ರೀಚ್ ಆಗುತ್ತೆ. ಸಣ್ಣದಾಗಿ ಒಂದು ಕೆಲಸ ಇದೆ, ಎಲ್ಲ ಮುಗಿಸ್ಕೊಬಿಡ್ತೀನಿ ಇವಾಗ ಸ್ವಲ್ಪ ಹೊತ್ತಲ್ಲಿ. ಮುಗಿಸ್ಕೊಂಡು ನಿಮಗೆ ಇಲ್ಲಿ ಕಾಣಿಸ್ತಿದೆ ರೋಡು, ಇಷ್ಟೇ ರೋಡಲ್ಲಿ ವಾಪಸ್ ಮೀಟ್ ಆಗ್ತೀನಿ. ಅಲ್ಲಿ ತನಕ ಕೀಪ್ ಸಪೋರ್ಟಿಂಗ್ ವಾವ್ ವ್ಲಾಗ್ಸ್.